ಹಾಯ್ ಫ್ಯಾಮ್, ನಾವಿವಾಗ ನಮ್ಮ ಊರಿಗೆ ಬಂದಿದ್ದೀವಿ. ಇಲ್ಲಿ ದೇವಿರಮ್ಮನ ಬೆಟ್ಟ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿ ಕೆಳಗಡೆ ದೇವಿರಮ್ಮನ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೊರಟಿದ್ದೀವಿ, ಹೋಗೋಣ. ಅದನ್ನ ವಿಡಿಯೋ ಮಾಡಿ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ಇದು ನಮ್ಮ ಅತ್ತೆ ಮನೇಲಿರೋ ಬೆಕ್ಕು ಹೊಸ್ದಾಗಿ ತಂದಿದ್ದಾರೆ. ಸೊ ಅದು ಯೂಶ್ವಲಿ ಯಾರ ಹತ್ರನೂ ಹೋಗಲ್ಲ, ಬಟ್ ನನ್ನ ಹತ್ರ ಬಂತು ಅಂತ ನನಗೂ ಶಾಕ್, ಅವ್ರಿಗೂ ಶಾಕ್, ಬಟ್ ಕ್ಯೂಟ್. ಸೊ ಆನ್ ದಿ ವೇ ಟು ದೇವಿರಮ್ಮ ಟೆಂಪಲ್. ನೋಡಿ ನಮ್ಮೂರೇ ನಮ್ಮ ಮಮ್ಮಿ ಗಾಡಿ ಓಡಿಸ್ತಾ ಇದ್ದಾರೆ, ಹಿಂದೆ ಅವಳು ಬರ್ತಾ ಇದ್ದಾಳೆ. ಸೊ ಫ್ಯಾಮ್, ನಾನು ನಮ್ಮ ಮಗ ನೋಡಿ ಉಲ್ಲಾಸದ ಹೂ ಮಳೆ ಅನ್ನೋ ಥರ ಚಲಿವಿನ ಚಿತ್ತಾರ ರೇಂಜಲ್ಲಿ ಬರ್ತಾವ್ರೆ. ಪ್ಲೇಸ್ ಸಖತ್ತಾಗಿ ಟೆಂಪಲ್ಗೆ ಹೋಗುವ ದಾರಿ. ಈ ಥರ ಒಂದೊಂದು ಎಕರೆ ಎಸ್ಟೇಟ್ ಇದ್ಬಿಟ್ರೆ, ಅದ್ರ ಮಧ್ಯದಲ್ಲಿ ಒಂದು ಚಿಕ್ಕ ಮನೆ ಇದ್ಬಿಟ್ರೆ ಸಾಕು ಲೈಫ್ ನಡೆಸ್ಕೊಂಡು ಹೋಗೋಕ್ಕೆ. ಎಷ್ಟೇ ಬಿಸಿಲಿದ್ರು ಕೂಡ ತುಂಬ ಕೂಲ್ ಅನಿಸ್ತಿದೆ, ತುಂಬ ಚಳಿ ಆಗ್ತಿದೆ, ತಣ್ಣಗಿದೆ, ಸಖತ್ತಾಗಿದೆ ಪ್ಲೇಸ್. ಸೊ ಒಂದು ಸಾಂಗ್ ನೆನಪು ಬರ್ತಿದೆ, ನಮ್ಮೂರಲ್ಲಿ ಚಳಿಗಾಲದಲ್ಲಿ ಮೂಡೋದು ಚಂದ, ಬ್ಯಾಸ್ಕೆಟ್ ಹಿಡ್ಕೊಂಡು ನಮ್ಮ ಹುಡುಗಿ ನಡೆಯೋದೆ ಅಂತ ಅಷ್ಟೇ ಬರೋದು. ಸೊ ಫ್ಯಾಮ್, ಫೈನಲಿ ಟೆಂಪಲ್ ಹತ್ರ ಬಂದ್ವಿ, ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ಸೊ ಫೈನಲಿ ವಿ ಎಂಟರ್. ಯಾವುದೇ 5 ಸ್ಟಾರ್ ಹೋಟ್ಲಲ್ಲಿ ತಿಂದ್ರೂ ದೇವಸ್ಥಾನದ ಪ್ರಸಾದ ಥರ ಟೇಸ್ಟ್ ಎಲ್ಲೂ ಸಿಗಲ್ಲ ಅಲ್ವಾ? ಸೊ ಫ್ಯಾಮ್, ಇವಾಗ ತೋರಿಸಿದ್ನಲ್ಲ ಅದೇ ದೇವಿರಮ್ಮ ಬೆಟ್ಟ. ಸೊ ಅದನ್ನು ವರ್ಷಕ್ಕೊಂದ್ಸರಿ ಎತ್ತದಕ್ಕೆ ಬಿಡ್ತಾರೆ. ಜಸ್ಟ್ ಇವಾಗ ನೋಡಿದರೆ ಅನ್ನಿಸ್ತಿದೆ ಅಷ್ಟು ಮೇಲೆ ಹೆಂಗೆ ಹತ್ತುತ್ತಿದ್ವಿ ಅಂತ, ಬಟ್ ಇಟ್ ವಾಸ್ ನೈಸ್. ಸೊ ಫ್ಯಾಮ್, ಇದಾಗಿತ್ತು ಇವತ್ತಿನ ದೇವಿರಮ್ಮ ದೇವಸ್ಥಾನದ ವ್ಲಾಗ್. ಹೇಗಿದೆ ನಮ್ಮ ಚಿಕ್ಕಮಂಗ್ಳೂರು? ಇಲ್ಲಿ ಬಂದರೆ ಈ ಟೆಂಪಲ್ಗೆ ಮರೀದೆ ಎಲ್ಲರೂ ಬನ್ನಿ, ತುಂಬಾ ಚೆನ್ನಾಗಿದೆ. ಆಮೇಲೆ ಅಮ್ಮನ ಸಾನ್ನಿಧ್ಯದಲ್ಲಿ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇದೆ. ಸೊ ನೀವು ಕೂಡ ಮಿಸ್ ಮಾಡದೆ ಬನ್ನಿ. ಯಾರ್ಯಾರು ಬಂದಿದ್ದೀರಾ ಕಾಮೆಂಟ್ ಮಾಡಿ. ಸೊ ಟೆಂಪಲ್ಗೆ ಬಂದು ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಹೂವು ಥರ ಕಾಣಿಸ್ತಿದೆಯಲ್ಲ, ಮಲ್ಲಿಗೆ ಹೂವು ಅನ್ಕೋಬೇಡಿ, ಕಾಫಿ ಗಿಡದ ಹೂವು ಅದು. ಸೊ ಆಮೇಲೆ ಕಾಫಿ ಬೀಜ ಆಗುತ್ತೆ. ಸೊ ಅದನ್ನು ಕಾಫಿ ಪೌಡ್ರ್ ಆಗಿ ಇದು ಮಾಡ್ತಾರೆ. ವಾವ್, ಇಂಥ ಬಿಸಿಲಲ್ಲೂ ಇಷ್ಟು ಕೂಲ್ ಪ್ಲೇಸ್ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ಗುರು. ಅದು ನಮ್ಮೂರಲ್ಲಿ. ತಣ್ಣನೆ ಗಾಳಿ, ಈ ಥರ ಇರಬೇಕು. ಇದ್ರ ಮಧ್ಯದಲ್ಲಿ ಒಂದು ಮನೆ ಇಟ್ಟರೆ ಸ್ವರ್ಗ. ನೋಡಿ ಎಷ್ಟು ಕಾಫಿ ಹೂವುಗಳಿದೆ, ಸಖತ್ತಾಗಿದೆ. ಸೊ ನಾವು ಒನ್ ಆಫ್ ದಿ ಫೇಮಸ್ ಪ್ಲೇಸ್ ಸಿರಿ ಕೆಫೆಯಲ್ಲಿದ್ದೀವಿ. ಒಳಗಡೆ ಹೋಗ್ಬಿಟ್ಟು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ನೋಡಿ ಎಷ್ಟು ದೊಡ್ಡದಾಗಿದೆ, ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ, ಸಖತ್ತಾಗಿದೆ. ಆಮೇಲೆ ನಾವು ಜಟಕ ಕುದುರೆ ಹತ್ತಿ ಪೇಟೆಗೆ ಹೋಗೋವ ಅಂತ ಒಂದು ಕುದುರೆ ಇತ್ತು ಅಂತ ಹತ್ಕೊಂಡ್ವಿ. ಯಾಕಾದರೂ ಹತ್ತಿದ್ನು ಅನ್ಸ್ಬಿಡ್ತು ಗುರು. ಆ ಗೇಟ್ವರೆಗೂ ಹೋಗೋವರೆಗೂ ನಿಲ್ಸಲ್ಲ ಅಂತಾರೆ. ನನಗೆ ಸಾಕಾಗ್ಬಿಟ್ಟಿತ್ತು, ಇಲ್ಲೇ ಇಳಿಸೋಣ ಅಂದರೂ ಅವ್ರು ನಿಲ್ಲಿಸ್ತಾ ಇಲ್ಲ. ಹೋಗಬೇಕು ಅಂತಾರೆ. ಅದು ನಡ್ಕೊಂಬರೋದಕ್ಕೂ ಅದಕ್ಕೂ ಅದೆಲ್ಲರೂ ಓಡೋಗ್ಬಿಟ್ಟಿದ್ರೆ ನಾನು ಹಂಗೆ ಬಿದ್ದೋಗ್ಬಿಡ್ತಾ ಇದ್ದೆ. ಮುಂದೆ ಗಾನ್ವಿ ಬೇರೆ ಇದ್ದಾನೆ, ಅದು ಬೇರೆ ಭಯ. ಅವನು ಎದುರ್ಕೊಳ್ತಾ ಇದ್ದ ಸ್ಟಾರ್ಟಿಂಗು, ಆಮೇಲೆ ಅಡ್ಜಸ್ಟ್ ಆದ. ಬಟ್ ಈ ಫೀಲ್ ಕೂಡ ಚೆನ್ನಾಗಿತ್ತು. ಆದರೂ ಒಂದು ಸರಿ ಭಯ ಆಯಿತು. ಅದಕ್ಕೆ ಏನಾದರೂ ಕೋಪ ಬಂದು ಓಡ್ತು ಅಂದರೆ ಯಾರು ನಮ್ಗೆ ಹಿಡಿಯೋಕ್ಕಾಗಲ್ಲ, ಹಂಗೆ ಓಡ್ತಾ ಇದ್ವಿ. ಇವಾಗ ನಾವಿರೋದು ಅಯ್ಯನಕೆರೆಯಲ್ಲಿ. ಸೊ ಇಲ್ಲಿ ನಮ್ಮ ಡಾರ್ಲಿಂಗ್ ಕೃಷ್ಣ ಅವ್ರದ್ದು ಲವ್ ಮಾಕ್ಟೈಲ್ 2 ಅಲ್ಲಿ ಒಂದು ಸಾಂಗಲ್ಲಿ ಅವ್ರಿಲ್ಲಿ ನಡ್ಕೊಂಬರ್ತಾರೆ. ಈ ಬದುಕಿನ ಪಯಣ ಕೂತಿರು ಇದೆ, ಆ ಸಾಂಗಲ್ಲಿ ಇಲ್ಲಿ ನಡ್ಕೊಂಬರ್ತಾರೆ. ಮತ್ತು ಅಲ್ಲೊಂದ್ಸರಿ ನಡ್ಕೊಂಡು ಹೋಗ್ತಾರೆ. ಹೇಗಿದೆ? ಇನ್ನು ಮಳೆ ಟೈಮಲ್ಲಿ ಬಂದರೆ ಇಲ್ಲೆಲ್ಲ ಫುಲ್ಲು ನೀರು ಹರಿತಾ ಇರುತ್ತೆ. ಸೊ ಸ್ನಾನ ಮಾಡೋದಕ್ಕಂತೂ ಸಖತ್ತಾಗಿರುತ್ತೆ, ಫುಲ್ಲು ಕೂಲಾಗಿರುತ್ತೆ. ಅವಾಗಂತೂ ಜನ ತುಂಬೋಗಿರ್ತಾರೆ. ಇವಾಗ ಬಿಸಿಲಿರೋದ್ರಿಂದ ನೀರು ಜಾಸ್ತಿ ಇಲ್ಲದೆ ಇರೋದ್ರಿಂದ ಯಾರು ಜನ. ಆ್ಯಕ್ಚುಲಿ ಟೆಂಪಲ್ಗೆ ಹೋಗಿ ಬಂದ್ವಿ, ಬಟ್ ಶಾಕಿಂಗ್ ನ್ಯೂಸ್ ಏನಪ್ಪ ಅಂದರೆ ನಮ್ಮ ಅಕ್ಕಂಗೆ ಸೈಕಲ್ ಬ್ಯಾಲೆನ್ಸ್ ಬರ್ತಿತ್ತು ಅಷ್ಟೇ. ಸ್ಕೂಟಿ ಹೊಡೆಯೋದು ಕಲ್ತ್ಬಿಟ್ಟವಳೆ. ನೀವು ನನಗೆ ಏನು ಹೇಳಬೇಕು, ನನ್ನ ಧೈರ್ಯಕ್ಕೆ ಮೆಚ್ಚಬೇಕು. ಯಾಕಂದರೆ ಫಸ್ಟ್ ಟೈಮ್ ಓಡಿಸ್ತಾ ಇರೋಳಿಂದೆ ಭಯ ಪಡದೆ ಕೂತಿದ್ದೀನಲ್ಲ, ನಾನು ರಿಯಲಿ ಗ್ರೇಟ್. ನಾನು ನಿದ್ದೆ ಮಾಡಿ ಇವಾಗ ತಾನೇ ಹೊಲ್ದ ಹತ್ರ ಬಂದೆ ಎದ್ದ ತಕ್ಷಣ. ಸೊ ಅಲ್ಲಿ ನಮ್ಮ ಮಾವವ್ರ ತೋಟ ಇದೆ, ಇಲ್ಲಿ ಇನ್ನೊಬ್ರು ಚಿಕ್ಕ ಮಾವವ್ರ ತೋಟ ರೆಡಿ ಆಗ್ತಾ ಇದೆ. ಸೊ ನಮ್ಮ ಅಜ್ಜಿ ಇದ್ದಾರೆ, ಇಲ್ಲಿ ತೋರಿಸ್ತೀನಿ ಬನ್ನಿ.
ಸೊ ಆ್ಯಕ್ಚುಲಿ ನಂಗೆ ಅಜ್ಜಿ ಇಲ್ಲ, ಇದೇ ಜಾಗದಲ್ಲಿ ಅವ್ರನ್ನ ಹೋಗ್ತಿದ್ದು. ಆವಾಗವಾಗ ಬಂದಾಗೆಲ್ಲ ಈ ಜಾಗ ನೋಡಿಕೊಂಡು ಅವ್ರಿರೋದನ್ನ ಫೀಲ್ ಮಾಡಿಕೊಂಡು ಹೋಗ್ತಾ ಇರ್ತೀನಿ ಅಷ್ಟೆ. ನಾವಿವಾಗ ಟೆಂಪಲ್ಗೆ ಹೋಗಿ ಬಂದಾಯಿತು. ಮನೇಲಿ ಗೋಬಿ ಮಾಡ್ತಾಯಿದ್ದೀವಿ. ಜಾಸ್ತಿ ಜನ ಇದ್ದೀವಿ. ಔಟ್ಸೈಡ್ ಹೋದರೆ ನಾವು ತಿನ್ನೋ ರೇಂಜ್ಗೆ ಒಂದು ದಿನದ ಅಂಗಡಿ ಫುಲ್ ನಮಗೆ ಬೇಕಾಗುತ್ತೆ. ಸೊ ನಾವೇ ಮಾಡ್ತಾಯಿದ್ದೀವಿ. ಹೇಗಿದೆ ಅಂತ ತೋರಿಸ್ತೀನಿ, ನೋಡಿ ತಿಂದಮೇಲೆ ಟೇಸ್ಟ್ ಹೇಳ್ತೀವಿ, ಎಂಜಾಯ್ ಮಾಡಿ. ನೋಡಿ ಇಲ್ಲಿ ಎಷ್ಟು ಗೋಬಿ ಇದೆ, ಆ್ಯಂಡ್ ಇಲ್ಲಿದೆ, ಆ್ಯಂಡ್ ಇಲ್ಲಿ ಬೆಜ್ಜಾನ್ ರೆಡಿ ಆಗಿದೆ. ಕರೆಂಟ್ ಸರಿಯಾಗಿಲ್ಲದ ಕಾರಣ ಕತ್ಲಲ್ಲಿ ತಿಂದಿದ್ದೀವಿ. ಸೊ ಗೋಬಿ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಅಂತಾಕ್ಷರಿ ಲೇಲೆ ಪಾಟಿ ಲೇಲೆ ಪಾಟಿ ಲೇಲೆ ಪಾಟಿಗ ರೇ ಲೇ ಲೇಲೆ ಪಾಟಿ ಲೇಲೆ ಮೇಲೆ ನೀನು ಬಂದ ಮೇಲೆ ತಾನೆ ಇಷ್ಟು ಚಂದ ಈ ಬಾಳು, ನೀನೆ ತಾನೆ ಹೇಳಿಕೊಟ್ಟೆ ಪ್ರೀತಿಸಲು ಕಂಗಳು ಎಂದೆಂದು ಕಾಣದ ಹೊಸದೊಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ಸರಿ ಸರಿ ಅಷ್ಟೇ. ನೀನು ಇರುವಾಗ ಬೇರೇನು ಬೇಕಿಲ್ಲ, ನೀನು ನಗುವಾಗ ನನ್ನಲ್ಲೇ ನಾನಿಲ್ಲ, ನೋಡುವಾಗ ನೀನಾಗಿ ಕಳೆದು ಹೋದೆ ನಾನಾಗಿ, ಪ್ರೀತಿ ಬಂತು ತಾನಾಗಿ, ನಿನ್ನಿಂದಲೇ ಸೋತೆ ಒಪ್ಪಿಕೋ, ನೀನೇ ನನ್ನ ಪ್ರಾಣ ಅಪ್ಪಿಕೋ.